Good morning, students. In our education system, school plays very important role in all round development of the personality of the student. In the Indian education system, we have gurukula system and a different period. It will be very British period, Islamic period, Buddhist period. The education system was that, of course, played a very significant role. When we talk about education, it is the duty of each and every teacher to provide qualitative education to the students. In order to provide qualitative education to our students, educational institutions are very, very important. So here, when we talk about educational institution, we are having different level of education. Primary education, secondary education, and higher education. The basic education usually starts from school. So school is the most important place which provides education to the students. Here, school is also known as a temple of learning. Now, ಶಿಕ್ಷಣ ಸಂಸ್ಥೆಗಳು ಸಾಮಾನ್ಯವಾಗಿ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಶಿಕ್ಷಣ ಸಂಸ್ಥೆಗಳು ನಮಗೆ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಸೊ ಇಂತಹ ಶಿಕ್ಷಣ ಸಂಸ್ಥೆಗಳು ಸ್ಥಾಪನೆ ಮಾಡುವುದರ ಮೂಲಕ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬೇಕಾಗುವಂತಹ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕಾಗುತ್ತೆ. ಸೊ ಇಲ್ಲಿ ಒಂದು ದೇಶದ ಭವಿಷ್ಯ ಉತ್ತಮವಾದಂತಹ ರೀತಿಯಲ್ಲಿ ನಿರ್ಮಾಣವಾಗಬೇಕಾದರೆ ಶಿಕ್ಷಣ ಬಹಳ ಪ್ರಮುಖವಾದದ್ದು. ಸೊ ಗುಣಮಟ್ಟದ ಶಿಕ್ಷಣವನ್ನು ನೀಡಿದಾಗ ಗುಣಮಟ್ಟದ ಪ್ರಜೆಗಳನ್ನ, ನಾಗರಿಕರನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಿದೆ. ಗುಣಮಟ್ಟದ ಪ್ರಜೆಗಳನ್ನ, ನಾಗರಿಕರನ್ನ ನಿರ್ಮಾಣ ಮಾಡಿದರೆ ಗುಣಮಟ್ಟದ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಯಾವಾಗ ಗುಣಮಟ್ಟದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುತ್ತದೆಯೋ ಆವಾಗ ಒಂದು ಗುಣಮಟ್ಟದ ಉತ್ಕೃಷ್ಟ ಮತ್ತು ಸರ್ವಶ್ರೇಷ್ಠವಾಗಿ ಅಭಿವೃದ್ಧಿಯನ್ನು ಹೊಂದಿದಂತಹ ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಇನ್ ಹ್ಯಾವಿಂಗ್ ಎ ಡೆವಲಪ್ಡ್ ಸಿಸ್ಟಮ್ ಆರ್ ಇನ್ ಹ್ಯಾವಿಂಗ್ ಎ ಡೆವಲಪ್ಡ್ ಕಂಟ್ರಿ, ಎಜುಕೇಶನ್ ಪ್ಲೇಸ್ ವೆರಿ ಇಂಪಾರ್ಟೆಂಟ್ ರೋಲ್. ಇನ್ ದಿಸ್ ಕನೆಕ್ಷನ್, ಪ್ರೊವೈಡಿಂಗ್ ಎಜುಕೇಶನ್ ಈಸ್ ದ ಡ್ಯೂಟಿ ಆಫ್ ದ ಗವರ್ಮೆಂಟ್ ಆಸ್ ವೆಲ್ ಆಸ್ ಪ್ರೈವೇಟ್ ಆರ್ಗನೈಸೇಷನ್ಸ್ ಆರ್ ದ ಮ್ಯಾನೇಜ್ಮೆಂಟ್. ಸೊ ಫ್ರೆಂಡ್ಸ್, ಟುಡೇ ಲೆಟ್ ಅಸ್ ಡಿಸ್ಕಸ್ ಅಬೌಟ್ educational management. We have different types of management. Business management is there, financial management is there, banking management is there, similarly educational management. In our system, educational management plays very, very important role in achieving aims and objectives of education. So, before going to see the meaning of educational management, let me clarify two important concepts. One is school management, the other is educational management. Can you tell me, we both are the same or different? Definitely, at the outset, they may seem as the same, but there is some difference between school management and educational management. When we talk about school management, of course, it is a unit of educational management.
management. The school management is a small unit or a wing of, it is a part of educational management. Educational management is a broader concept, whereas school management is a micro concept. It is related to one particular school only. Whereas educational management covers entire education system. So this is the difference between school management and educational management. So when we talk about school management, the school management is a combination of two words. One is school, the other one is management. Before going to know the meaning of school management, let us see the meaning of school and the meaning of management. Usually, shale yenu anta ondu pada yenidara English na school yenu anta padakke samana padali navu kalustave. Ee school yenu anta English pada yenidara Greek bhashaya school yenu anta ಪದದಿಂದ ಉತ್ಪತ್ತಿಯಾಗಿದೆ. ಸ್ಕೂಲ್ ಆ ಪದದ ಅರ್ಥ ಏನೆಂದರೆ ಲಿಸರ್ ಅಂದರೆ ವಿರಾಮ. ಅಂದರೆ ಪ್ರಾಚೀನ ಕಾಲದಲ್ಲಿ ಜನರು ತಮ್ಮ ವಿರಾಮದ ವೇಳೆಯಲ್ಲಿ ಒಂದು ನಿರ್ದಿಷ್ಟವಾದಂತಹ ಸ್ಥಳದಲ್ಲಿ ಕುಳಿತುಕೊಂಡು ಆಧ್ಯಾತ್ಮಿಕ, ತಾತ್ವಿಕ, ಸಾಮಾಜಿಕ, ಧಾರ್ಮಿಕ ಇಂತಹ ವಿಚಾರಗಳ ಬಗ್ಗೆ ಒಂದು ಚಿಂತನೆ ಮಂಥನ ಮಾಡ್ತಾ ಇದ್ದಾರೆ. ಕಲಿಕಾ ಕೇಂದ್ರವಾಗಿ ನಿರ್ಮಾಣವಾದವು, ಅವುಗಳನ್ನೇ ಕ್ರಮೇಣವಾಗಿ ಶಾಲೆಗಳು ಎಂದು ಗುರುತಿಸಲ್ಪಟ್ಟವು. ಸೊ ಈ ಪ್ರಕಾರವಾಗಿ ಶಾಲೆ ಎನ್ನುವಂತಹ ಪದದ ಉತ್ಪತ್ತಿ ಆಗಿದೆ. ಹಾಗೆ ಕಲಿಕಾ ಕೇಂದ್ರ ಹೇಗೆ ಸ್ಥಾಪನೆ ಆಯಿತು ಎನ್ನುವ ಬಗ್ಗೆ ಒಂದು ತಾತ್ವಿಕವಾದಂತಹ ಒಂದು ಅಭಿಪ್ರಾಯಗಳನ್ನು ನಾವು ನೋಡೋದು. ಹಾಗೆ ಮ್ಯಾನೇಜ್ಮೆಂಟ್ ಅಂದಾಗ ಒಂದು ನಿರ್ದಿಷ್ಟವಾದಂತಹ ವ್ಯವಸ್ಥೆಯಲ್ಲಿರುವಂತಹ ಭೌತಿಕ ಸಂಪನ್ಮೂಲಗಳನ್ನ, ಮಾನವ ಸಂಪನ್ಮೂಲಗಳನ್ನ ಅಥವಾ ಇತರೆ ಸಂಪನ್ಮೂಲಗಳನ್ನ ಸಮರ್ಪಕವಾದಂತಹ ರೀತಿಯಲ್ಲಿ ನಿರ್ವಹಣೆ ಮಾಡುವುದು. ಸೊ ಒಂದು ವ್ಯವಸ್ಥೆಯಲ್ಲಿ ಭೌತಿಕ ಸಂಪನ್ಮೂಲಗಳು ಇರುತ್ತೆ, ಹಾಗೆ ಮಾನವ ಸಂಪನ್ಮೂಲಗಳು ಕೂಡ ಇರುತ್ತೆ. ಸೊ ಈ ಎಲ್ಲಾ ಪ್ರಕಾರದ ಸಂಪನ್ಮೂಲಗಳನ್ನ ಸಮರ್ಪಕವಾದಂತಹ ರೀತಿಯಲ್ಲಿ ನಿರ್ವಹಣೆ ಮಾಡುವುದು ಏನಿದೆಲ್ಲ ಅದು ಬಹಳ ಮುಖ್ಯ. ಅದು ಶೈಕ್ಷಣಿಕ ಗುರಿ ಮತ್ತು ಉದ್ದೇಶಗಳನ್ನ ಈಡೇರಿಸಲಿಕ್ಕೆ ಸಹಾಯಕವಾಗುತ್ತೆ. ಸೊ ಇಲ್ಲಿ ಶಾಲೆಯ ಕ್ರಮ ನೋಡಿದ್ವಿ, ನಿರ್ಣಯ ಕ್ರಮ ನೋಡಿದ್ವಿ. ಹಾಗಾದ್ರೆ ಶಾಲಾ ನಿರ್ವಹಣೆ ಅಂದ್ರೆ ಏನು? ಒಂದು ಶಾಲೆಯಲ್ಲಿ ಇರುವಂತಹ ಭೌತಿಕ ಸಂಪನ್ಮೂಲಗಳನ್ನ, ಮಾನವ ಸಂಪನ್ಮೂಲಗಳನ್ನ ಸಮರ್ಪಕವಾದಂತಹ ರೀತಿಯಲ್ಲಿ ನಿರ್ವಹಣೆ ಮಾಡುವುದರ ಮೂಲಕ ಅಥವಾ ಸಮರ್ಪಕವಾದಂತಹ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುವುದರ ಮೂಲಕ ಶಾಲೆಯ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸುವಂತಹ ಒಂದು ಪ್ರಕ್ರಿಯೆಗೆ ಶಾಲಾ ನಿರ್ವಹಣೆ ಎಂದು ಕರೆಯುತ್ತೇವೆ. ಶಾಲಾ ನಿರ್ವಹಣೆಯ ಒಂದು ಸಾಮಾನ್ಯ ಅರ್ಥ ಇದೆ. ಸರಿ, ಈಗ ಎಜುಕೇಶನ್ ಮ್ಯಾನೇಜ್ಮೆಂಟ್ ಅದರ ಅರ್ಥವನ್ನು ನಾವು ನೋಡುವುದಾದ್ರೆ ಇಟ್ಸ್ ಎ ಬ್ರಾಡ್ ಕಾನ್ಸೆಪ್ಟ್ ಕಂಪೇರ್ ಟು ಸ್ಕೂಲ್ ಮ್ಯಾನೇಜ್ಮೆಂಟ್. ಸೊ ಎಜುಕೇಶನ್ ಮ್ಯಾನೇಜ್ಮೆಂಟ್ ಮೀನ್ಸ್ ಪ್ಲಾನಿಂಗ್, ಆರ್ಗನೈಸಿಂಗ್, ಅಡ್ಮಿನಿಸ್ಟ್ರೇಟಿಂಗ್ ಅಂಡ್ ಇಂಪ್ಲಿಮೆಂಟಿಂಗ್ ಎಜುಕೇಶನ್ ಪಾಲಿಸೀಸ್ ಆರ್ ದ ಪ್ರೋಗ್ರಾಮ್ಸ್ ಇನ್ ಆರ್ಡರ್ ಟು ಅಚೀವ್ ಏಮ್ಸ್ ಅಂಡ್ ಆಬ್ಜೆಕ್ಟಿವ್ಸ್ ಆಫ್ ಎಜುಕೇಶನ್ ಸಿಸ್ಟಮ್. ಶಾಲಾ ನಿರ್ವಹಣೆ ಹೇಗೆ ತನ್ನದೇ ಆದಂತಹ ಒಂದು ಸರಳವಾದಂತಹ ಕಟ್ಟೆಗಳನ್ನು ನಾವು ನೋಡಿದ್ರಲ್ಲ, ಹಾಗೆಯೇ ಶೈಕ್ಷಣಿಕ ನಿರ್ವಹಣೆಯ ಒಂದು ಅರ್ಥ ಏನಂದ್ರೆ ಒಂದು ವ್ಯವಸ್ಥೆಯಲ್ಲಿ ಆ ವ್ಯವಸ್ಥೆಯ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸಲಿಕ್ಕೆ ಸೊ ಅನೇಕ ಸಂಪನ್ಮೂಲಗಳನ್ನ ನಿರ್ವಹಣೆ ಮಾಡುವುದು, ಯೋಜನೆ ಮಾಡುವುದು, ಅನೇಕ ಕಾರ್ಯಕ್ರಮಗಳನ್ನ ರೂಪಿಸುವುದು, ಆ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತರುವುದು, ಆ ಮೂಲಕ ಶೈಕ್ಷಣಿಕ ಗುರಿ ಉದ್ದೇಶಗಳನ್ನ ಈಡೇರಿಸುವಂತಹ ಒಂದು ಪ್ರಕ್ರಿಯೆಗೆ ಶೈಕ್ಷಣಿಕ ನಿರ್ವಹಣೆ ಎಂದು ಕರೆಯುತ್ತೇವೆ. ಶೈಕ್ಷಣಿಕ ನಿರ್ವಹಣೆಯಲ್ಲಿ ಪ್ರಮುಖವಾಗಿ ಯೋಜನೆ, ಅನುಷ್ಠಾನ, ಹಾಗೆಯೇ ಒಂದು ನಿರ್ದಿಷ್ಟವಾದ ಸಂಪನ್ಮೂಲದ ಗರಿಷ್ಠ ಬಳಕೆ ಇವೆಲ್ಲವೂ ಕೂಡ ನಾವು ಕಾಣ್ತೀವಿ. ಸೊ ಇದು ದ ಡಿಫರೆನ್ಸ್ ಬಿಟ್ವೀನ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂಡ್ ಎಜುಕೇಷನ್ ಮ್ಯಾನೇಜ್ಮೆಂಟ್. ನಾವು ಸ್ಕೋಪ್ ಆಫ್ ಎಜುಕೇಷನಲ್ ಮ್ಯಾನೇಜ್ಮೆಂಟ್, ಶೈಕ್ಷಣಿಕ ನಿರ್ವಹಣೆಯ ವ್ಯಾಪ್ತಿ, ಶಾಲಾ ನಿರ್ವಹಣೆಯ ವ್ಯಾಪ್ತಿ ಮತ್ತು ಶೈಕ್ಷಣಿಕ ನಿರ್ವಹಣೆಯ ವ್ಯಾಪ್ತಿಯನ್ನು ನಾವು ನೋಡಿದಾಗ ಇಲ್ಲಿ ಶಾಲಾ ನಿರ್ವಹಣೆಯ ವ್ಯಾಪ್ತಿ ಒಂದು ಶಾಲೆಗೆ ಮಾತ್ರ ಸೀಮಿತವಾಗಿದೆ.
ಬರುತ್ತೆ. ಶೈಕ್ಷಣಿಕ ದಿವಾಣಿಯ ವ್ಯಾಪ್ತಿ ಬಹಳ ವಿಶಾಲವಾದದ್ದು, ಸಂಪೂರ್ಣ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಿರುತ್ತೆ. ಸೊ ಆ ರೀತಿ ಶೈಕ್ಷಣಿಕ ನಿರ್ವಹಣೆಯ ವ್ಯಾಪ್ತಿ ಇಲ್ಲಿ ನಾವು ನೋಡೋಣ. ಶೈಕ್ಷಣಿಕ ನಿರ್ವಹಣೆಯ ವ್ಯಾಪ್ತಿಯಲ್ಲಿ ಒಂದು ಪ್ರಮುಖ ಅಂಶಗಳೆಂದರೆ ಮ್ಯಾನೇಜ್ಮೆಂಟ್ ಆಫ್ ಹ್ಯೂಮನ್ ರಿಸೋರ್ಸಸ್, ಮಾನವ ಸಂಪನ್ಮೂಲಗಳ ನಿರ್ವಹಣೆ. ಒಂದು ಶಿಕ್ಷಣ ವ್ಯವಸ್ಥೆ ಅಂದಾಗ ಅಲ್ಲಿ ಹಲವಾರು ಮಾನವ ಸಂಪನ್ಮೂಲಗಳನ್ನು ನಾವು ನೋಡ್ತೀವಿ. ಒಂದು ಶಾಲೆಯಾಗಿರ್ಬೋದು, ಕಾಲೇಜು ಆಗಿರ್ಬೋದು, ವಿಶ್ವವಿದ್ಯಾಲಯ ಆಗಿರ್ಬೋದು, ಅಲ್ಲಿ ಕಂಡು ಬರುವಂತಹ ಪ್ರಮುಖ ಮಾನವ ಸಂಪನ್ಮೂಲಗಳೆಂದರೆ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಬೋಧಕೇತರ ವರ್ಗ, ವಿದ್ಯಾರ್ಥಿಗಳು, ಹಾಗೆ ಟೆಕ್ನಿಕಲ್ ಸ್ಟಾಫ್, ಸಪೋರ್ಟಿಂಗ್ ಸ್ಟಾಫ್, ಇವೆಲ್ಲವುಗಳನ್ನು ನಾವು ಮಾನವ ಸಂಪನ್ಮೂಲ ಅಂತ ಕರಿತೀವಿ. ಸೊ ಯಾವುದೇ ಒಂದು ಶಿಕ್ಷಣ ಸಂಸ್ಥೆ, ಅದು ಶಾಲೆ ಆಗಿರ್ಬೋದು, ಕಾಲೇಜು ಆಗಿರ್ಬೋದು, ಸಮರ್ಪಕವಾದಂತಹ ರೀತಿಯಲ್ಲಿ ನಡೆಯಬೇಕಾದರೆ ಅಲ್ಲಿರುವಂತಹ ಮಾನವ ಸಂಪನ್ಮೂಲಗಳನ್ನು ಸಮರ್ಪಕವಾದಂತಹ ರೀತಿಯಲ್ಲಿ ಬಳಸಿಕೊಳ್ಳಬೇಕಾಗತ್ತೆ. ಸೊ ಮಾನವ ಸಂಪನ್ಮೂಲಗಳ ಸಮರ್ಪಕವಾದಂತಹ ಒಂದು ಬಳಕೆ ಏನಿಲ್ಲ ಶೈಕ್ಷಣಿಕ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸಲಿಕ್ಕೆ ಸಹಾಯಕವಾಗುತ್ತೆ. ಸೊ ಹಿಯರ್ ಮ್ಯಾನೇಜ್ಮೆಂಟ್ ಆಫ್ ಹ್ಯೂಮನ್ ರಿಸೋರ್ಸಸ್ ಸ್ಟಾರ್ಟ್ಸ್ ಫ್ರಮ್ ಅಪಾಯಿಂಟ್ಮೆಂಟ್ ಆಫ್ ದ ಟೀಚರ್ಸ್, ರಿಕ್ರೂಟ್ಮೆಂಟ್ ಆಫ್ ದ ಫ್ಯಾಕಲ್ಟೀಸ್, ರಿಕ್ರೂಟ್ಮೆಂಟ್ ಆಫ್ ದ ವಾಲಂಟೀರ್ ಸ್ಟಾಫ್, ಅಡ್ಮಿಷನ್ ಪ್ರೊಸೀಜರ್ ಆಫ್ ದ ಸ್ಟೂಡೆಂಟ್ಸ್. ಓಕೆ, ಆಲ್ ದೀಸ್ ಫ್ಯಾಕ್ಟರ್ಸ್ ಫ್ಲೋ ಫ್ರಮ್ ಅಂಡ್ ಮ್ಯಾನೇಜ್ಮೆಂಟ್ ಆಫ್ ಹ್ಯೂಮನ್ ರಿಸೋರ್ಸಸ್. ಇಲ್ಲಿ ಮಾನವ ಸಂಪನ್ಮೂಲಗಳ ಉತ್ತಮವಾದಂತಹ ರೀತಿಯಲ್ಲಿ ನಿರ್ವಹಣೆ ಆದರೆ ಅಲ್ಲಿ ಗುಣಮಟ್ಟದ ಶಿಕ್ಷಣ ಇರುತ್ತೆ ಮತ್ತು ಉತ್ತಮವಾದಂತಹ ಒಂದು ರೀತಿಯಲ್ಲಿ ಶೈಕ್ಷಣಿಕ ಗುರಿ ಮತ್ತು ಉದ್ದೇಶಗಳನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ. ಎರಡನೇದಾಗಿ ಮ್ಯಾನೇಜ್ಮೆಂಟ್ ಆಫ್ ಫಿಸಿಕಲ್ ರಿಸೋರ್ಸಸ್, ಭೌತಿಕ ಸಂಪನ್ಮೂಲಗಳ ನಿರ್ವಹಣೆ. ಒಂದು ಶಾಲೆ ಇದ್ದಾಗ ಹಲವಾರು ಭೌತಿಕ ಸಂಪನ್ಮೂಲಗಳು ಇರುತ್ತೆ. ಉದಾಹರಣೆಗೆ ಶಾಲಾ ಕಟ್ಟಡ, ತರಗತಿಗಳು, ಪೀಠೋಪಕರಣಗಳು, ಆಟದ ಮೈದಾನ, ಗಾರ್ಡನ್, ವಿವಿಧ ರೀತಿಯಾದಂತಹ ಕೈಗೋಪಕರಣಗಳು, ಇವೆಲ್ಲವೂ ಕೂಡ ಭೌತಿಕ ಸಂಪನ್ಮೂಲಗಳು. ಒಂದು ಶೈಕ್ಷಣಿಕವಾದಂತಹ ಒಂದು ವ್ಯವಸ್ಥೆಯಲ್ಲಿ ಇರುವಂತಹ ಅವಶ್ಯಕವಾಗಿ ನೀಡಲಾಗಿರುವಂತಹ ಹಲವಾರು ಭೌತಿಕ ಸಂಪನ್ಮೂಲಗಳನ್ನ ಸಮರ್ಪಕವಾದಂತಹ ರೀತಿಯಲ್ಲಿ ನೋಡಿಕೊಳ್ಳಬೇಕಾಗುತ್ತೆ, ಬಳಸಿಕೊಳ್ಳಬೇಕಾಗುತ್ತೆ. ಸೊ ಈ ರೀತಿ ಭೌತಿಕ ಸಂಪನ್ಮೂಲಗಳಾದಂತಹ ಶಾಲಾ ಅಥವಾ ಕಾಲೇಜಿನ ಕಟ್ಟಡ, ಅಲ್ಲಿರುವಂತಹ ಕಲಿಕೋಪಕರಣಗಳು, ಶಾಲಾ ಸ್ಥಾವರಗಳು, ಇವೆಲ್ಲವೂ ಕೂಡ ಭೌತಿಕ ಸಂಪನ್ಮೂಲಗಳು. ಈ ಭೌತಿಕ ಸಂಪನ್ಮೂಲಗಳನ್ನು ಎಷ್ಟು ಉತ್ತಮವಾದಂತಹ ರೀತಿಯಲ್ಲಿ ನಾವು ಉಪಯೋಗಿಸುತ್ತೇವೆಯೋ ಅಷ್ಟು ಉತ್ತಮವಾದಂತಹ ರೀತಿಯಲ್ಲಿ ನಾವು ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಕ್ಕೆ ಸಾಧ್ಯವಾಗುತ್ತೆ. ಸೇಮ್ ಫ್ರೆಂಡ್ಸ್, ಯು ಹ್ಯಾವ್ ಆಬ್ಸರ್ವ್ ಒನ್ ಥಿಂಗ್, ಇನ್ ಆರ್ಡರ್ ಟು ಪ್ರೊವೈಡ್ ಕ್ವಾಲಿಟಿ ಎಜುಕೇಷನ್ ಬೋತ್ ಹ್ಯೂಮನ್ ರಿಸೋರ್ಸಸ್ ಆಂಡ್ ಫಿಸಿಕಲ್ ರಿಸೋರ್ಸಸ್ ಆರ್ ವೆರಿ ಇಂಪಾರ್ಟೆಂಟ್. They are the two important wheels of a particular particle vehicle. ಒಂದು ರಥಕ್ಕೆ ಎರಡು ಚಕ್ರಗಳು ಹೀಗೆ ಬರುತ್ತವೋ ಹಾಗೆಯೇ ಶಾಲೆ ಅಥವಾ ಶಿಕ್ಷಣ ಸಂಸ್ಥೆ ಇರುವಂತಹ ಒಂದು ರಥ ಮುಂದುವರಿಕೊಂಡು ಹೋಗಬೇಕಾದ್ರೆ ಅದು ಚಲನಶೀಲವಾಗಬೇಕಾದ್ರೆ ಭೌತಿಕ ಸಂಪನ್ಮೂಲಗಳು ಬೇಕು, ಹಾಗೆ ಮಾನವ ಸಂಪನ್ಮೂಲಗಳು ಕೂಡ ಬೇಕಾಗುತ್ತೆ. ಸೊ ಇವೆರಡೂ ಸಂಪನ್ಮೂಲಗಳ ಸಮರ್ಪಕವಾದಂತಹ ಬಳಕೆಯಿಂದ ನಾವು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆಯೇ ಪ್ರಿಪರೇಷನ್ ಆಫ್ ಪ್ಲಾನ್, ಯಾವುದೇ ಒಂದು ವ್ಯವಸ್ಥೆ ಉತ್ತಮವಾದಂತಹ ರೀತಿಯಲ್ಲಿ ಪ್ರಗತಿಯನ್ನು ಕಾಣಬೇಕಾದರೆ ಅದು ಯೋಜನೆಯಿಂದ ತನ್ನ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಇಡೀ ಶೈಕ್ಷಣಿಕವಾದಂತಹ ವ್ಯವಸ್ಥೆಯಲ್ಲಿ ಒಂದು ಎಜುಕೇಷನಲ್ ಮ್ಯಾನೇಜ್ಮೆಂಟ್ ಅಂದಾಗ ಇಡೀ ಶೈಕ್ಷಣಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಒಂದು ಸಮಗ್ರವಾದಂತಹ ಯೋಜನೆಯನ್ನು ರೂಪಿಸಬೇಕಾಗುತ್ತೆ. ಪ್ರಿಪರೇಷನ್ ಆಫ್ ಪ್ಲಾನ್ ಕಮ್ಸ್ ಅಂಡರ್ ಎಜುಕೇಷನ್ ಮ್ಯಾನೇಜ್ಮೆಂಟ್ ನೋಡ್ ಔಟ್, ಬಟ್ ಪ್ರಸ್ಪೆಕ್ಟಿವ್ ಪ್ಲಾನ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ಯೋಜನೆಗಳನ್ನು ಸಿದ್ಧಪಡಿಸುವುದು ಎಷ್ಟು ಮುಖ್ಯವೋ ಆ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗಿರುವುದು ಕೂಡ ಬಹಳ ಪ್ರಮುಖವಾಗಿರುತ್ತೆ. ಸೊ ಉತ್ತಮ ಯೋಜನೆಗಳು ಒಂದು ವ್ಯವಸ್ಥೆಯನ್ನ ಉತ್ತಮ ಪಥದಲ್ಲಿ ಅಥವಾ ಸ್ಥಾನದಲ್ಲಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಹಾಗಾಗಿ ಶೈಕ್ಷಣಿಕ ನಿರ್ವಹಣೆ ಅತ್ಯುತ್ತಮವಾದಂತಹ ರೀತಿಯ ಯೋಜನೆಗಳನ್ನ ರೂಪಿಸುವಂತಹ ಒಂದು ಪ್ರಮುಖವಾದಂತಹ ಒಂದು ಅಂಶವನ್ನೇ ಕೂಡ ಅದು ಒಳಗೊಂಡಿರುತ್ತೆ. ಹಾಗೆಯೇ ಪ್ರಿಪರೇಷನ್ ಆಫ್ ಬಜೆಟ್, ಯಾವುದೇ ಒಂದು ಶಾಲೆ ಅಥವಾ ಕಾಲೇಜು ಅಥವಾ ಒಂದು ವ್ಯವಸ್ಥೆ ಉತ್ತಮವಾದಂತಹ ರೀತಿಯಲ್ಲಿ ನಡೆಯಬೇಕಾದ್ರೆ ಅದಕ್ಕೆ ತನ್ನದೇ ಆದಂತಹ ಖರ್ಚು ಮತ್ತು ವೆಚ್ಚ ಆಗುತ್ತೆ. ಸೊ ದೇರ್ ಸಮ್ ಇನ್ಕಮ್ ಆಸ್ ವೆಲ್ ಆಸ್ ಇನ್ಕಮ್. ಸೊ ಇಟ್ ಈಸ್ ದ ಡ್ಯೂಟಿ ಆಫ್ ಎಜುಕೇಶನ್ ಮ್ಯಾನೇಜ್ಮೆಂಟ್ ಟು ಪ್ರಿಪೇರ್ ಎ ಅಪ್ರೋಪ್ರಿಯೇಟ್ ಬಜೆಟ್.
regarding income and expenditure of a particular institution or expenditure and income of an entire education system. So in this section, it also comes under the scope of education management, that is estimating expenditure and income. Then formulation of educational policies. ಒಂದು ವಿಶ್ವವಿದ್ಯಾಲಯದಲ್ಲಿ ಶೈಕ್ಷಣಿಕ ಒಂದು ಕಾರ್ಯಕ್ರಮಗಳು ಅಥವಾ ನಿಯೋಗಗಳು ಅಥವಾ ನಿಯಮಗಳು ನೀತಿಗಳು ಉತ್ತಮವಾದಂತಹ ರೀತಿಯಲ್ಲಿ ಕಾರ್ಯಗಳನ್ನು ನಿರ್ವಹಿಸಬೇಕಾದ್ರೆ ಅತ್ಯುತ್ತಮವಾದಂತಹ ರೀತಿಯ ನೀತಿಗಳು ಅಲ್ಲಿ ರೂಪುಗೊಳ್ಳಬೇಕಾಗುತ್ತೆ. ಎಜುಕೇಷನ್ ಮ್ಯಾನೇಜ್ಮೆಂಟ್ ಪ್ರಿಪೇರ್ಸ್ ಅಪ್ರೋಪ್ರಿಯೇಟ್ ಪಾಲಿಸೀಸ್ ಇನ್ ಆರ್ಡರ್ ಟು ಇಂಪ್ರೂವ್ ದಿ ಕ್ವಾಲಿಟಿ ಆಫ್ ಎಜುಕೇಷನ್. ಸೆಕೆಂಡ್ಲಿ ಇಂಟರ್ನ್ಯಾಷನಲ್ ಆಫ್ ಎಜುಕೇಷನ್ ಪ್ರೋಗ್ರಾಮ್ಸ್ ಪ್ರತಿನಿತ್ಯ ಪ್ರತಿ ವರ್ಷ ಕೂಡ ಹಲವಾರು ಬದಲಾವಣೆಗಳು ಶಿಕ್ಷಣ ವ್ಯವಸ್ಥೆ ಆಗಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಅಥವಾ ಒಂದು ವ್ಯವಸ್ಥೆ ಅಥವಾ ಶೈಕ್ಷಣಿಕವಾದಂತಹ ಒಂದು ವ್ಯವಸ್ಥೆ ಹಲವಾರು ಹೊಸ ಹೊಸ ಕಾರ್ಯಕ್ರಮಗಳನ್ನ ರೂಪಿಸಬೇಕಾಗುತ್ತೆ. ಆ ಕಾರ್ಯಕ್ರಮಗಳ ಮೂಲಕ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥದ್ದು, ಹಾಗೆಯೇ ವಿದ್ಯಾರ್ಥಿಗಳ ಒಂದು ಸರ್ವತೋಮುಖ ವಿಕಾಸವನ್ನ ಸಾಧಿಸುವುದು, ಜೊತೆಗೆ ರಾಷ್ಟ್ರದಲ್ಲಿ ಒಂದು ಅತ್ಯುತ್ತಮವಾದಂತಹ ಶೈಕ್ಷಣಿಕ ವ್ಯವಸ್ಥೆಯನ್ನು ಹೊಂದುವುದು ಅದರ ಮೂಲಕ ಉದ್ದೇಶವಾಗಿರಬೇಕಾಗುತ್ತೆ. ಸೊ ಅದು ಕೂಡ ಈ ಒಂದು ಶೈಕ್ಷಣಿಕ ನಿರ್ವಹಣೆಯ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಹಾಗೆಯೇ ಅಚೀವ್ಮೆಂಟ್ ಆಫ್ ಏಮ್ಸ್ ಅಂಡ್ ಆಬ್ಜೆಕ್ಟಿವ್ಸ್, ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಎಲ್ಲಾ ಘಟಕಾಂಶಗಳು ಪ್ರತಿಯೊಂದು ವಿಭಾಗಗಳು ಸಮರ್ಪಕವಾದಂತಹ ರೀತಿಯಲ್ಲಿ ಕಾರ್ಯಗಳನ್ನು ನಿರ್ವಹಿಸಿದರೆ ಆ ಒಂದು ವ್ಯವಸ್ಥೆಯ ಗುರಿ ಮತ್ತು ಉದ್ದೇಶವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ. ಅಚೀವಿಂಗ್ ಏಮ್ಸ್ ಅಂಡ್ ಆಬ್ಜೆಕ್ಟಿವ್ಸ್ ಆಫ್ ಎಜುಕೇಷನ್ ಅಂದ್ರೆ ಮೇನ್ ರೆಸ್ಪಾನ್ಸಿಬಿಲಿಟಿ ಆಫ್ ಎಜುಕೇಷನ್ ಮ್ಯಾನೇಜ್ಮೆಂಟ್. ಸೊ ಆಸ್ ವಿ ನೋ, ಈಚ್ ಅಂಡ್ ಎವ್ರಿ ಸಿಸ್ಟಮ್ ಇಸ್ ಹ್ಯಾವಿಂಗ್ ಇಟ್ಸ್ ಓನ್ ಏಮ್ಸ್ ಅಂಡ್ ಆಬ್ಜೆಕ್ಟಿವ್ಸ್. ಸಿಮಿಲರ್ಲಿ ಎಜುಕೇಷನಲ್ ಸಿಸ್ಟಮ್ ಇಸ್ ಆಲ್ಸೋ ಹ್ಯಾವಿಂಗ್ its own aims and objectives. So achieving aims and objectives is the main responsibility of education management. Then supervision, education management almost all supervisors with various factors, various aspects, various programs and implementation of various plans. Because with the help of supervision we will see a quality, a working system. So a working system usually can see with the help of proper supervision. ಉತ್ತಮವಾದಂತಹ ಮೇಲ್ವಿಚಾರಣೆಯ ಮೂಲಕ ಒಂದು ವ್ಯವಸ್ಥೆ ಎಷ್ಟೋ ಮಟ್ಟಿಗೆ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಎಂಬುದನ್ನು ನಾವು ತಿಳ್ಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಸೊ ದಿಸ್ ಆರ್ ಸಮ್ ಮೇಜರ್ ಆಸ್ಪೆಕ್ಟ್ ಯೂಶಲಿ ಕಮ್ಸ್ ಅಂಡರ್ ಸ್ಕೋಪ್ ಆಫ್ ಎಜುಕೇಷನ್ ಮ್ಯಾನೇಜ್ಮೆಂಟ್. ನಾವು ನಡೆಸಿ ಇಂಪಾರ್ಟೆನ್ಸ್ ಆಫ್ ಎಜುಕೇಷನ್ ಮ್ಯಾನೇಜ್ಮೆಂಟ್, ಶೈಕ್ಷಣಿಕ ನಿರ್ವಹಣೆಯ ಮಹತ್ವ. ಇಟ್ ಈಸ್ ಎ ಎಫೆಕ್ಟಿವ್ ಎಜುಕೇಷನ್ ಮ್ಯಾನೇಜ್ಮೆಂಟ್, ಡೆಫಿನೆಟ್ಲಿ ಯು ಕ್ಯಾನ್ ಫೀ ಲಾಟ್ ಆಫ್ ಅಡ್ವಾಂಟೇಜಸ್. We can see lot of benefits. Then what are the importance of the benefits of the advantages of student education management? No doubt, where there is qualitative or effective education management, we can see qualitative education will be there. ಎಲ್ಲಿ ಉತ್ತಮವಾದಂತಹ ಶೈಕ್ಷಣಿಕ ನಿರ್ವಹಣೆ ಇರುತ್ತೋ ಅಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಸೆಕೆಂಡ್ಲಿ, ವೆರ್ ದೇರ್ ಇಸ್ the effective educational management, proper utilization of human resources, proper utilization of physical resources will be there. ಎಲ್ಲಿ ಉತ್ತಮವಾದಂತಹ ಶೈಕ್ಷಣಿಕ ನಿರ್ವಹಣೆ ಇರುತ್ತೋ ಅಲ್ಲಿ ಮಾನವ ಮತ್ತು ಭೌತಿಕ ಸಂಪನ್ಮೂಲದ ಸಮರ್ಪಕವಾದಂತಹ ಒಂದು ಬಳಕೆ ಇರುತ್ತೆ. Then good education system, where you can be defined effective education management, there will be, you can see that good working system, ಉತ್ತಮವಾದಂತಹ ಕಾರ್ಯನಿರ್ವಹಣಾ ವ್ಯವಸ್ಥೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. Then there will be good management as well as administration. ಉತ್ತಮ ಆಡಳಿತ ಕೂಡ ಇರುತ್ತೆ, ಉತ್ತಮವಾದಂತಹ ನಿರ್ವಹಣೆ ಇರುತ್ತೆ, ಉತ್ತಮವಾದಂತಹ ಮೇಲ್ವಿಚಾರಣೆಯು ಕೂಡ ಇರುತ್ತೆ. Then there is good education management, you can see discipline in the system. ಆ ಒಂದು ವ್ಯವಸ್ಥೆಯಲ್ಲಿ ಸಿಸ್ಟಮ್ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. Then there will be proper implementation of education program. ಉತ್ತಮವಾದಂತಹ ಶೈಕ್ಷಣಿಕ ನಿರ್ವಹಣೆ ಎಲ್ಲಿ ಇರುತ್ತದೆಯೋ ಅಲ್ಲಿ ಶೈಕ್ಷಣಿಕ ಯೋಜನೆಗಳನ್ನ, ಶೈಕ್ಷಣಿಕ ಕಾರ್ಯಕ್ರಮಗಳನ್ನ, ಶೈಕ್ಷಣಿಕ ನೀತಿಗಳನ್ನ ಸಮರ್ಪಕವಾದಂತಹ ರೀತಿಯಲ್ಲಿ ಕಾರ್ಯನಿರ್ವಹಣೆ ತರಲು ಸಾಧ್ಯವಾಗುತ್ತೆ. Then achieving aims and objective, ಎಲ್ಲಿ ಉತ್ತಮವಾದಂತಹ ಶೈಕ್ಷಣಿಕ ನಿರ್ವಹಣೆ ಇರುತ್ತೆ ಅಲ್ಲಿ ಆ ವ್ಯವಸ್ಥೆಯ ಗುರಿ ಮತ್ತು ಉದ್ದೇಶಗಳನ್ನು ಸಮರ್ಪಕವಾದಂತಹ ರೀತಿಯಲ್ಲಿ ಸಾಧಿಸಲಿಕ್ಕೆ ಸಾಧ್ಯವಾಗುತ್ತೆ. ದೆನ್ ವೆರಿ ಎಫೆಕ್ಟಿವ್ ಮ್ಯಾನೇಜ್ಮೆಂಟ್, ದೇರ್ ವಿಲ್ ಬಿ ಗುಡ್ ಹ್ಯೂಮನ್ ರಿಲೇಷನ್ಶಿಪ್.
मानवीय संबंध अली ना कटिकब अत्युतम मानवीय संबंध अत्युतम कार्यनिर्वहण व्यवस्थे Then there will be good relationships between different organizations, different institutions. So this kind of cooperation is also very, very important in order to provide quality education. So like this, there are so many advantages of what we can find with the help of effective management. So friends, in conclusion, we can say that effective management is very, very important in order to provide quality education, in order to utilize the available resources in an optimistic way, and in order to achieve all round development of the entire education system. And with all these, it is very, very important to note that achieving all round development of each and every child who enters the school life or college life. So these are some of the important points related to educational management. Thank you.